ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿ ನನಗೆ ಮನೆಯೂಟ ಬೇಕು ಅಂತ ಕೇಳಿದ್ದಂಥ ನಟ ದರ್ಶನ್ ಈಗ ಹೈಕೋರ್ಟ್ ಸೂಚನೆಯಂತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಹೈಕೋರ್ಟ್ ನಿನ್ನೆ ಸ್ಪಷ್ಟವಾಗಿ ಹೇಳಿತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಇದು ಇತ್ಯರ್ಥ ಆಗಲಿ ಅಂತ. ಇದರ ಬೆನ್ನಿಗೆ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಮನೆ ಊಟ, ಹಾಸಿಗೆ, ಪುಸ್ತಕ, ಪಾತ್ರೆಗಳು ಇದನ್ನೆಲ್ಲ ಕೋರಿ ಅರ್ಜಿ ಸಲ್ಲಿಸಲಾಗಿದೆ. ದರ್ಶನ್ ಪರ ವಕೀಲ ಪ್ರವೀಣ್ ತಿಮ್ಮಯ್ಯ ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು 7 ದಿನದಲ್ಲಿ ಈ ಅರ್ಜಿಯನ್ನು ಇತ್ಯರ್ಥ ಮಾಡಬೇಕು ಅನ್ನೋದು ಹೈಕೋರ್ಟ್ನ ಸೂಚನೆ ಇದೆ. 27ರ ಒಳಗಾಗಿ ಅರ್ಜಿ ಇತ್ಯರ್ಥ ಮಾಡೋದಕ್ಕೆ ಕೋರ್ಟ್ ನಿರ್ದೇಶನ ಕೊಟ್ಟಿದೆ. ನ್ಯೂಸ್ ಫಸ್ಟ್ಗೆ ಆ ಅರ್ಜಿಯ ಕಂಟೆಂಟ್ ಅಂದರೆ ಅರ್ಜಿಯಲ್ಲಿ ಏನಿದೆ, ಯಾವ ಯಾವ ಮಾನದಂಡವನ್ನು ಮುಂದಿಟ್ಟು ಅವರು ಮನೆಯ ಊಟಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ, ಇದರ ಸಂಪೂರ್ಣ ಮಾಹಿತಿ ನ್ಯೂಸ್ ಫಸ್ಟ್ಗೆ ಲಭ್ಯ ಆಗಿದೆ. ದರ್ಶನ್ ಸಲ್ಲಿಸಿರುವಂತ ಅರ್ಜಿ ನೋಡ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ ಫಸ್ಟ್ಗೆ ಲಭ್ಯ ಆಗಿದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಸಲ್ಲಿಸಲಾಗಿರುವಂತ ಅರ್ಜಿ ಅಂದರೆ ನಿನ್ನೆ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ರು. ಅವರು ರಿಟ್ ಅರ್ಜಿಯನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಹೈಕೋರ್ಟ್ ಒಂದು ಸೂಚನೆಯನ್ನ ಕೊಡ್ತು, ಇದು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಡಿಸೈಡ್ ಆಗಲಿ ಅಂತ. ಅದಕ್ಕಾಗಿ ಅವರು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ನೋಡ್ತಾ ಇದ್ದೀರಿ ಇದರಲ್ಲಿ ಯಾರು ಅರ್ಜಿ ಸಲ್ಲಿಸಿದ್ದಾರೋ ಅವರ ಹೆಸರು ದರ್ಶನ್ ತೂಗುದೀಪ್ ಶ್ರೀನಿವಾಸ್, 47 ವರ್ಷ, ಇದೆಲ್ಲವೂ ಕೂಡ ಅವರ ಮನೆಯ ಅಡ್ರೆಸ್ಸು, ಅದು ಇದು ಉಲ್ಲೇಖ ಆಗಿದೆ. ಇನ್ನು ಈ ಅರ್ಜಿಯಲ್ಲಿ ಅಥವಾ ಮನವಿಯಲ್ಲಿ ಯಾವ ಯಾವ ಮಾನದಂಡವನ್ನು ಮುಂದಿಟ್ಟು ಅವರು ಬೇಡಿಕೆಯನ್ನು ಇಟ್ಟಿದ್ದಾರೆ ಅನ್ನೋದಕ್ಕೂ ಕೂಡ ಸ್ಪಷ್ಟವಾದಂಥ ಮಾಹಿತಿ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ವಿಷ್ಣು ಪ್ರಸಾದ್ ನೇರ ಸಂಪರ್ಕದಲ್ಲಿ. ವಿಷ್ಣು ಪ್ರಸಾದ್, ಈಗ ರಿಟ್ ಅರ್ಜಿ ಸಲ್ಲಿಸಿದ್ರು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ಅಂತ ಸೂಚನೆ ಬಂದಿದೆ, ಏನಿದೆ ಈಗ ಅರ್ಜಿಯಲ್ಲಿ, ಯಾವ್ಯಾವ ಉಲ್ಲೇಖವನ್ನು ಮಾಡಿದ್ದಾರೆ, ಏನೇನು ಕಾರಣಗಳನ್ನು ಕೊಟ್ಟಿದ್ದಾರೆ? ಖಂಡಿತ ರಕ್ಷಿತ್, ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಹೈಕೋರ್ಟ್ನಲ್ಲಿ ನಿನ್ನೆ ಅರ್ಜಿ ವಿಚಾರಣೆ ನಡೆಸುವಂಥ ಸಂದರ್ಭದಲ್ಲಿ ಅವರು CRPC 167 ಪ್ರಾವಿಷನ್ ಅಡಿಯಲ್ಲಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದರು. ಆದರೆ ಸಾಮಾನ್ಯವಾಗಿ ಅವನು ಒಬ್ಬ ಟ್ರಯಲ್ ಪ್ರಿಸನರ್ ಇದ್ದಂಥ ಸಂದರ್ಭದಲ್ಲಿ ಆತ ಅಂಡರ್ ಟ್ರಯಲಲ್ಲಿ ಇದ್ದಂತಹ ವೇಳೆಯಲ್ಲಿ ಆತ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಈ ಒಂದು ಪರ್ಮಿಷನ್ ಅನ್ನು ಪಡೆದುಕೊಳ್ಳೋಕೆ ಅವಕಾಶ ಇದೆ, ಇಲ್ಲಿಗೆ ಯಾಕೆ ಬಂದರೆ ಅನ್ನೋ ಪ್ರಶ್ನೆನ ನಿನ್ನೆ ಕೋರ್ಟ್ ಎತ್ಕೊಳ್ಳುವಂಥ ಕೆಲಸವನ್ನು ಮಾಡಿತ್ತು. ಇದಕ್ಕೆ ಕೆಲವೊಂದಷ್ಟು ಸಕಾರಣಗಳನ್ನು ಅವರ ಪರ ವಕೀಲರು ಹೇಳಿದರು. ಅದಾದ ನಂತರ ಕೋರ್ಟ್ ನಿನ್ನೆ ಡೈರೆಕ್ಷನ್ ಹೇಳಿತ್ತು, ಅಂದರೆ ನೀವು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹೋಗಿ ಪುನಃ ಅಲ್ಲಿ ಅರ್ಜಿ ಸಲ್ಲಿಸಿ ಮ್ಯಾಜಿಸ್ಟ್ರೇಟ್ ಅದನ್ನು ಡಿಸೈಡ್ ಮಾಡ್ತಾರೆ. ಅದಲ್ಲದೆ ಒಂದಷ್ಟು ಕಂಡೀಷನ್ಸ್ ಕೂಡ ಹಾಕಿತ್ತು, ಅಂದರೆ ಪ್ರಮುಖವಾದಂಥ ಕಂಡೀಷನ್ಸ್ ನಾವು ನೋಡಿದ್ರೆ ನೆನ್ನೆ ಹೇಳುವಂತಹ ವೇಳೆಯಲ್ಲಿ ಮೊದಲನೇ ಪಾಯಿಂಟ್ ಉಲ್ಲೇಖ ಮಾಡಿದ್ದೇನೆ ಅಂತಂದರೆ ನಾಳೆ ಅರ್ಜಿ ಸಲ್ಲಿಸಿ ಅದಕ್ಕೆ ಸರ್ಕಾರದಿಂದ ಆಕ್ಷೇಪಣೆ ಸಲ್ಲಿಸ್ತಾರೆ. 27ರ ಒಳಗಡೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರವನ್ನು ತೆಗೆದುಕೊಳ್ಳಿ, ಕಾನೂನಿನ ಪ್ರಕಾರ ಯಾವ ಪ್ರಾವಿಷನ್ ಇದೆ ಅದರ ಆಧಾರದ ಮೇರೆಗೆ ಅಂತೇಳಿ ನಿನ್ನೆ ನ್ಯಾಯಾಧೀಶರಾಗಿದ್ದಂತಹ SR ಕೃಷ್ಣಕುಮಾರ್ ಅವರು ಹೇಳಿದರು. ಇವತ್ತು ಆ ಅಂಶಗಳನ್ನು ಇಟ್ಕೊಂಡಿರುವಂತಹ ದರ್ಶನ್ ಪರ ವಕೀಲರಾಗಿರುವಂತಹ ಪ್ರವೀಣ್ ತಿಮ್ಮಯ್ಯ ಅವರು ಇವತ್ತು ಅರ್ಜಿ ಸಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಬೆಳಗ್ಗೆನೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಒಂದು ಅರ್ಜಿ ಸಲ್ಲಿಸಿ ಅಡ್ವಾನ್ಸ್ ಮಾಡಿಕೊಳ್ಳುವಂಥ ಕೆಲಸ ಆಯಿತು. ಈಗಷ್ಟೇ ಅಡ್ವಾನ್ಸ್ ಆಗಿರುವಂಥ ಹಿನ್ನೆಲೆಯಲ್ಲಿ ಕೆಲ ನಿಮಿಷಗಳಲ್ಲಿ ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಅಂದರೆ ಜಸ್ಟ್ ಇವತ್ತು ನಡೆಯುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಸಲ್ಲಿಸಿರುವಂತಹ ಅರ್ಜಿ ಮತ್ತು ಯಾವ ಕಾರಣಕ್ಕೋಸ್ಕರ ಈ ಒಂದು ಮನವಿಯನ್ನು ಪುರಸ್ಕರಿಸಬೇಕು ಅನ್ನೋ ಪಾಯಿಂಟನ್ನು ಉಲ್ಲೇಖವನ್ನು ಮಾಡ್ತಾರೆ. ಅದಾದ ಬಳಿಕ ಸರ್ಕಾರದ ಪರ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅವಕಾಶ ಕೊಡುವಂಥ ಕೆಲಸ ಇವತ್ತು ಕೋರ್ಟ್ ಮಾಡುತ್ತೆ. ಇನ್ನು ಸಲ್ಲಿಸಿರುವಂತಹ ಅರ್ಜಿಯು ಕೂಡ ಈಗ ನ್ಯೂಸ್ ಫಸ್ಟ್ಗೆ ಲಭ್ಯವಾಗಿರುವಂಥದ್ದು. ಅದರಲ್ಲಿ ಒಂದಷ್ಟು ಪ್ರಮುಖವಾದಂಥ ಅಂಶಗಳಿರುವಂಥದ್ದು ಏನಂತಂದರೆ, ದರ್ಶನ್ ಈ ಹಿಂದೆ ಹೈಕೋರ್ಟ್ಗೆ ಹೇಳುವಂತಹ ಸಂದರ್ಭದಲ್ಲಿ ಏನು ಪಾಯಿಂಟನ್ನು ಬಳಸಿದ್ರು ಅದನ್ನೇ ಇದರಲ್ಲಿ ಪ್ರಮುಖವಾದಂಥ ಅಸ್ತ್ರವಾಗಿ ಬಳಸ್ಕೊಂಡಿದ್ದಾರೆ. ಮೊದಲನೇದು ಮನೆಯೂಟ ಕೊಡಬೇಕು ಅಂತೇಳಿ. ಅದಕ್ಕೆ ಮೇನ್ ಕಾರಣ ಕೊಟ್ಟಿರೋದೇನಂತಂದರೆ, ನನಗಿರುವಂಥದ್ದು ಮಸ್ಕ್ಯುಲರ್ ಬಾಡಿ, ನಾನೊಬ್ಬ ನಟನಾಗಿರುವಂಥದ್ದು, ನನ್ನ ಬಾಡಿಯ ಸ್ಟ್ರಕ್ಚರ್ ನೋಡಿ ಮತ್ತು ನನ್ನ ಬಾಡಿ ಫಿಸಿಕ್ಗೋಸ್ಕರನೇ ನನಗೆ ಕೆಲವೊಂದಷ್ಟು ಅವಕಾಶಗಳು ಹುಡುಕಿ ಬರ್ತಾ ಇದೆ. ಅಂತಹ ಅವಕಾಶಗಳು ಮುಂದಿನ ದಿನಗಳಲ್ಲಿ ಕರಗಿ ಹೋದರೆ ಕಷ್ಟ ಆಗುತ್ತೆ. ಅಂತಂದರೆ ನನ್ನ ಬಾಡಿ ಈಗ ದಿನೇ ದಿನೇ ಇಳಿತಾ ಹೋಗ್ತಿರುವಂಥದ್ದು. ಕಾರಣ ಏನಂತಂದರೆ, ಕೊಡ್ತಿರುವಂಥ ಆಹಾರ ಜೀರ್ಣಕ್ರಿಯೆಗೆ ನನಗೆ ಹೋಗ್ತಾ ಇಲ್ಲ, ಜೈಲಿನಲ್ಲಿ ಕೊಡುವಂಥ ಆಹಾರ ನನಗೆ ಸೆಟ್ ಆಗ್ತಿಲ್ಲ, ನನಗೆ ಹೈ ಪ್ರೋಟೀನ್ ಡಯಟ್ ಫುಡ್ ಬೇಕಾಗುತ್ತೆ, ಮತ್ತು ಅಂತಹ ಫುಡ್ಡನ್ನು ನಾನು ಮನೆಯಿಂದ ತರಿಸ್ಕೊಳ್ಳೋದಕ್ಕೆ ಸಾಧ್ಯ, ಹೀಗಾಗಿ ನನಗೆ ಅನುಮತಿಯನ್ನು ಕೊಡಿ ಅಂತೇಳಿ ಮನವಿ ಸಲ್ಲಿಸುವಂಥ ಕೆಲಸವನ್ನು ಅರ್ಜಿಯಲ್ಲಿ ಸಲ್ಲಿಸಿದ್ದಾರೆ. ಇದರ ಜೊತೆಗೆ ಒಂದು ವೇಳೆ ನಾನೇನಾದರೂ ಹೈ ಪ್ರೋಟೀನ್ ಡಯಟ್ ಫುಡ್ಡನ್ನು ಪಡ್ಕೊಂಡಿಲ್ಲ ಅಂತದ ಸಂದರ್ಭದಲ್ಲಿ ನನ್ನ ದೇಹ ಸಂಪೂರ್ಣವಾಗಿ ಅದಗಿಡುವ ಸಾಧ್ಯತೆಗಳಿದೆ. ಯಾಕಂತಂದರೆ ಈಗಾಗಲೇ ಕೊಟ್ಟಿರುವಂತಹ ಫುಡ್ಡಲ್ಲಿ ನನಗೆ ಫುಡ್ ಪಾಯ್ಸನ್ ಆಗಿತ್ತು, ಮತ್ತು ಅನಾರೋಗ್ಯಕ್ಕೆ ಒಳಗಾಗಿದ್ದೇನೆ, ದಿನೇ ದಿನೇ ನನ್ನ ಆರೋಗ್ಯ ಸ್ಥಿತಿ ಇಳಿತಾ ಇದೆ ಅನ್ನೋ ಪಾಯಿಂಟನ್ನು ಉಲ್ಲೇಖವನ್ನು ಮಾಡ್ತಾರೆ. ಇನ್ನು ಅದರಲ್ಲಿ ಪ್ರಮುಖವಾದಂಥ ಅಂಶ ಏನಂತಂದರೆ, ಅಂದರೆ ಅವ್ರು ಕೇಳುವಂತಹ ವೇಳೆಯಲ್ಲಿ ಮೊದಲನೇದಾಗಿ ಯಾಕೆ ಹೈಕೋರ್ಟ್ ನಿನ್ನೆ ಡಿಸ್ಮಿಸ್ ಮಾಡೋ ಅನ್ನೋ ಅಂಶಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟನೆ ಕೊಡ್ತಾರೆ. ಕಾರಣ ಏನಂತಂದರೆ, ರಿಟ್ ಪಿಟಿಷನ್ ಹಾಕುವಂಥ ಸಂದರ್ಭದಲ್ಲಿ ಒಂದಷ್ಟು ಕಂಡೀಷನ್ಸ್ ಇದೆ. ಅಂದರೆ ಯಾವ ಕಾರಣಕ್ಕೋಸ್ಕರ ರಿಟ್ ಪಿಟಿಷನ್ ಹಾಕುವಂಥ ವೇಳೆಯಲ್ಲಿ ಕನ್ಸರ್ನ್ಡ್ ಅಥಾರಿಟಿ ಅಂದರೆ ಸ್ಟ್ಯಾಚ್ಯುಟರಿ ಪ್ರಾವಿಷನ್ಸ್ ಏನೇನಿದೆ ಆ ಪ್ರಾವಿಷನ್ ಸಂಬಂಧಪಟ್ಟಂತೆ ಕನ್ಸರ್ನ್ಡ್ ಅಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸುವಂಥ ಕೆಲಸ ಆಗಬೇಕು. ಅದಾದ ಬಳಿಕ ಅವರು ಕೊಡದಿದ್ದಂತಹ ವೇಳೆಯಲ್ಲಿ ಅದನ್ನು ರಿಟ್ ಪಿಟಿಷನ್ ಮೂಲಕ ಹೈಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇರುವಂಥದ್ದು. ಆದರೆ ನಾನು ಓರಲ್ ಆಗಿ ಜೈಲು ಅಧಿಕಾರಿಗಳ ಹತ್ರ ಕೇಳಿದ್ದೆ, ನನಗೆ ಆರೋಗ್ಯ ಸಮಸ್ಯೆ ಇರುವಂಥದ್ದು, ಜೊತೆಗೆ ಕೊಟ್ಟಿರುವಂಥ ಆಹಾರನ ಡೈಜೆಷನ್ ಆಗದೆ ನನ್ನ ತೂಕ ಇಳಿತಿದೆ ಅಂತೇಳಿ ಜೈಲ್ ಸೂಪರಿಂಟೆಂಡೆಂಟ್ಗೆ ಹೇಳಿದ್ದೆ. ಆದರೆ ಅವರು
ಪರಿಗಣಿಸಿಲ್ಲ ಅನ್ನೋ ಪಾಯಿಂಟನ್ನು ಉಲ್ಲೇಖ ಮಾಡ್ತಾರೆ. ಮತ್ತು ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಎರಡು ರೀತಿ ಅರ್ಜಿ ಸಲ್ಲಿಸಿದರು. ಮೊದಲನೇ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ನನಗೆ ನೀನು ಹೈ ಪ್ರೋಟೀನ್ ಇರುವಂತಹ ಡಯಟ್ ಫುಡ್ಡನ್ನು ಕೊಡಿ ಅಂತ ಮೊದಲನೇ ಅರ್ಜಿಯಲ್ಲಿ ಹೇಳಿದರು. ಎರಡನೇ ಅರ್ಜಿಯಲ್ಲಿ ಮನೆ ಊಟ ಕೊಡಿ ಅಂತ ಹೇಳಿದರು. ಈ ಒಂದು ಗೊಂದಲಗಳಿತ್ತು, ಅದೆಲ್ಲದನ್ನು ಕೂಡ ತೆರೆಯೋದಕ್ಕೆ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಅರ್ಜಿನ ಸಲ್ಲಿಸಿ ಅಂತ ಹೇಳಿತು. ಇವತ್ತು ಅದರಂತೆ ಅವರ ಪರ ವಕೀಲರಾಗಿರುವಂತಹ ಪ್ರವೀಣ್ ತಿಮ್ಮಯ್ಯ ಅವರು ಅರ್ಜಿ ಸಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಅವರ ಪರವಾಗಿ ಶಿವಕುಮಾರ್ ಅಂತ ವಕೀಲರು ಕೂಡ ಇವತ್ತು ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ. ರಕ್ಷಿತ್ ವಿಷ್ಣು ಪ್ರಸಾದ್, ಈಗ ಒಬ್ಬ ವ್ಯಕ್ತಿ ಅಂಡರ್ ಟ್ರಯಲ್ ಪ್ರಿಸ್ನರ್ ಆಗಿ ಜೈಲಲ್ಲಿದ್ದಾರೆ. ಆ ವ್ಯಕ್ತಿ, ನಾನು ಹೊರಗಿದ್ದಾಗ ಏನೋ ಆಗಿದ್ದೆ, ನಾನು ಡಿ ಬಾಸ್ ಆಗಿದ್ದೆ ಅಥವಾ ಲೀಡಿಂಗ್ ಚಿತ್ರನಟ ಆಗಿದ್ದೆ, ಸೊ ಆ ಕಾರಣಕ್ಕಾಗಿ ನನಗೆ ವಿಶೇಷ ಸವಲತ್ತುಗಳು ಸಿಗಬೇಕು ಅಥವಾ ಆಹಾರದಲ್ಲಿ ನನಗೆ ಬೇರೆ ರೀತಿಯಲ್ಲಿ ಆಹಾರ ಸಿಗಬೇಕು, ಸೊ ಈ ರೀತಿ ಮನವಿ ಮಾಡಿದರೆ ಅದನ್ನು ಯಾವ ರೀತಿ ಕನ್ಸಿಡರ್ ಮಾಡುತ್ತೆ ಹೈಕೋರ್ಟು ಅಥವಾ ಕೋರ್ಟು? ಖಂಡಿತ ರಕ್ಷತ್, ಮೊದಲನೇದಾಗಿ ಈಗ ನಾರ್ಮಲ್ಗೆ ಫುಡ್ ವಿಚಾರಕ್ಕೆ ಬರೋದಾದರೆ, ಅಂದರೆ ಹೊರಗಿನ ಫುಡ್ಡನ್ನು ಪಡ್ಕೊಳ್ಳೋದಿರ್ಬೋದು ಮತ್ತು ಮನೆ ಊಟವನ್ನು ಪಡ್ಕೊಳ್ಳೋದಕ್ಕೆ ಕೈದಿಗಿರುವಂತಹ ಆಪ್ಷನ್ಸ್ ನೋಡೋದಾದರೆ, ನಮ್ಮ ಈಗ ಪ್ರಿಸ್ನರ್ಸ್ ಆ್ಯಕ್ಟ್ ಸೆಕ್ಷನ್ 30 ಇದು ಸ್ಪಷ್ಟವಾಗಿ ಉಲ್ಲೇಖನ ಮಾಡುತ್ತೆ. ಅಂದರೆ ಒಬ್ಬ ವಿಚಾರಣಾ ದಿನ ಕೈದಿ, ಆತ ಅವನಿಗೆ ಬೇಕಾಗಿರುವಂಥ ಆಹಾರವನ್ನು ಹೊರಗಿನಿಂದ ಮನೆಯಿಂದ ತರಿಸ್ಕೊಳ್ಳೋದಕ್ಕೆ ಅವನಿಗೆ ಬೇಕಾಗಿರುವಂತಹ ಹಾಸಿಗೆ ಇರ್ಬೋದು, ಬಟ್ಟೆಗಳನ್ನಿರ್ಬೋದು, ಬುಕ್ಗಳನ್ನಿರ್ಬೋದು, ಖರೀದಿ ಮಾಡೋದಕ್ಕೆ ಅವಕಾಶ ಇದೆ. ಅದು ಯಾವಾಗ ಅಂತಂದರೆ ಅದು IGP ಅವರ ಸೂಚನೆ, ಅಂದರೆ IGP ಅದನ್ನು ಪುರಸ್ಕರಿಸಬೇಕು. ಇವರ ಮನವಿಯನ್ನು ಪುರಸ್ಕರಿಸಿ ಜೈಲಿನ IGP ಪುರಸ್ಕರಿಸಿದಂತಹ ಬಳಿಕ ತಗೋಬೋದು. ಆದರೆ ಅಲ್ಲೊಂದು ಕಂಡೀಷನ್ ಬರುತ್ತೆ, ಆತ ಅನಾರೋಗ್ಯ ಪೀಡಿತ ವ್ಯಕ್ತಿ ಆಗಿರಬೇಕು, ಇಲ್ಲ ಅವನಿಗೆ ಅನಾರೋಗ್ಯದಿಂದ ಸಮಸ್ಯೆಯಿಂದ ಬಳಲ್ತಾ ಇರಬೇಕು, ಇಲ್ಲ ಆ ಫುಡ್ ವ್ಯತ್ಯಾಸದಿಂದ ಅವನಿಗೆ ಏನಾದರೂ ಸಮಸ್ಯೆ ಆಗಿರೋದು ಎಕ್ಸಾಕ್ಟಾಗಿ ಮೆಡಿಕಲಿ ಪ್ರೂವ್ ಆಗಬೇಕು. ಇಂಥ ಕಂಡೀಷನ್ಗಳು ಇರುವಂಥದ್ದು. ಆದರೆ ಇದೇ ವಿಚಾರಕ್ಕೆ ಬರೋದಾದರೆ ಹೊಸದಾಗಿ ಬಂದಿರುವಂತಹ ಏನು ಹೊಸದಾಗಿ ಈಗ ಬದಲಾವಣೆ ಆಗಿರುತ್ತೆ 2024 ಕೆಲವೊಂದಷ್ಟು ರೂಲ್ಸ್ ಏನಿದೆ ಜೈಲ್ ರೂಲ್ಸಲ್ಲಿ ನೋಡ್ತಾ ಹೋದಂಥವುಗಳಲ್ಲಿ, ಅಲ್ಲಿ 728 ಒಂದು ಕ್ಲಿಯರಾಗಿ ಮೆನ್ಷನ್ ಆಗುತ್ತೆ. ಅಂದರೆ ಇದು ಅಂಡರ್ ಈ ರೀತಿ ಕೊಡುವಂಥ ಸಂದರ್ಭದಲ್ಲಿ ಮರ್ಡರ್ ಆರೋಪಿಗೆ ಇಂಥ ಅಧೀನದಲ್ಲಿರುವಂತಹ ವ್ಯಕ್ತಿಗಳಿಗೆ, ಅಂದರೆ ಜನರಲ್ ಕ್ರೈಮ್ ಆಗಿರಬೇಕು. ಆದರೆ ಕೊಲೆಯಂತಹ ಈನಸ್ ಕೃತ್ಯ ಮಾಡಿದಂತಹ ಆರೋಪಿಗೆ ಇದು ಅಪ್ಲಿಕೇಬಲ್ ಆಗಲ್ಲ ಅನ್ನೋ ಪಾಯಿಂಟನ್ನು ಅವರು ಉಲ್ಲೇಖವನ್ನು ಮಾಡ್ತಾರೆ. ಆದರೆ ದರ್ಶನ್ ಈಗ ಮನವಿ ಸಲ್ಲಿಸಿರೋದು ನೋಡ್ತಾ ಹೋದಂಥ ಬೆಳೆ, ನಾನೊಬ್ಬ ಲೀಡಿಂಗ್ ಸ್ಟಾರ್ ಕನ್ನಡದಲ್ಲಿ, ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀನಿ, ಪ್ರಮುಖ ಆ್ಯಕ್ಟರ್ ಆಗಿರುವಂಥದ್ದು, ಮತ್ತು ನನ್ನ ಬಾಡಿ ಅಂದರೆ ಫಿಸಿಕ್ ಏನಿದೆ, ನನ್ನ ದೇಹದ ಏನೋ ಫಿಸಿಕ್ ಆಧಾರದ ಮೇಲೆ ನನಗೆ ಒಂದಷ್ಟು ಏನೋ ಆಫರ್ಗಳು ಬರ್ತಿರುವಂಥದ್ದು, ಸಿನಿಮಾದಲ್ಲಿ ನಟನೆಗೆ ಅವಕಾಶ ಸಿಗ್ತಿರುವಂಥದ್ದು. ಆದರೆ ಈಗ ನಾನು ಇಲ್ಲಿರುವಂಥ ಹಿನ್ನೆಲೆಯಲ್ಲಿ ಡೇ ಬೈ ಡೇ ಈ ಊಟವನ್ನು ತಿಂದಂಥ ಸಂದರ್ಭದಲ್ಲಿ ಇಲ್ಲಿ ಆಗ್ತಿರುವಂಥ ಫುಡ್ ಪಾಯ್ಸನಿಂದ ನನ್ನ ದೇಹದ ತೂಕ ಇಳಿತಾ ಹೋಗ್ತಾ ಇದೆ, ಮತ್ತು ನನ್ನ ಬಾಡಿಯ ಸ್ಟ್ರಕ್ಚರ್ ಕಳ್ಕೊತಾ ಇದ್ದೀನಿ, ಮತ್ತು ನಾನು ಮಸ್ಕ್ಯುಲರ್ ಬಾಡಿನ ಮೇಂಟೈನ್ ಮಾಡೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಮೇಂಟೈನ್ ಮಾಡಿಲ್ಲ ಅಂದರೆ ನನಗೆ ಮುಂದಿನ ದಿನಗಳ ಅವಕಾಶಗಳಿಲ್ಲ. ಈ ಒಂದು ಕಾರಣವನ್ನು ಕೊಡ್ತಿದ್ದಾರೆ. ಆದರೆ ಇದನ್ನು ಕೋರ್ಟ್ ಅಕ್ಸೆಪ್ಟ್ ಮಾಡುವಂಥದ್ದು ಬಹುತೇಕ ಕಡಿಮೆ. ಆದರೆ ಕೆಲವು ಕಂಡೀಷನ್ಸ್ ಇರೋದು ನೋಡೋದಾದರೆ, ಅಂದರೆ ಸೆಕ್ಷನ್ 30 ಇರುವಂತಹ ಕಂಡೀಷನ್ಸ್ ನೋಡೋದಾದರೆ, ಮತ್ತು ಅವರ ಆರೋಗ್ಯ ಸಂಬಂಧಪಟ್ಟಂತೆ ಜೈಲಿನ ಏನು ಚೀಫ್ ಮೆಡಿಕಲ್ ಆಫೀಸರ್ ಏನಿದ್ದಾರೆ ಅವ್ರು ಕೊಡುವಂತಹ ರಿಪೋರ್ಟ್ ಏನಿದೆ ಇದರ ಆಧಾರದ ಮೇಲೆ ಕೋರ್ಟ್ ಡಿಸೈಡ್ ಮಾಡುತ್ತೆ. ರಕ್ಷಿತ್ ವಿಷ್ಣು ಪ್ರಸಾದ್, ನಿನ್ನೆ ಕೂಡ ಪ್ರಸ್ತಾಪ ಆಯಿತು, ಅದು ಕೋರ್ಟಲ್ಲಿ ಸರ್ಕಾರದ ಪರ ವಕೀಲರು ವಾದಿಸುವಾಗ ಅದನ್ನು ಪ್ರಸ್ತಾಪಿಸಿದರು. ಇವರಿಗೆ ಅವಕಾಶವನ್ನು ಮಾಡಿಕೊಟ್ರೆ ಉಳಿದವರು ಕೇಳಬಹುದು. 4,000 ಜನ ಇದ್ದಾರೆ ಜೈಲಲ್ಲಿ, 4,000 ಜನನೂ ಕೇಳಬಹುದು, ಕೊಡೋದಕ್ಕೆ ಸಾಧ್ಯನಾ ಅಂತ. ಇದೇ ಆಕ್ಷೇಪಣೆ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲೂ ಬರಬಹುದಾ? ಹಾಂ, ಖಂಡಿತ. ಯಾಕಂತಂದರೆ ಅದೇ ಆಕ್ಷೇಪಣೆಯನ್ನು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಮಾಡ್ತಾರೆ. ಇವತ್ತೀಗ ಏನು ಅರ್ಜಿ ಸಲ್ಲಿಸುವಂಥ ಕೆಲಸನ ದರ್ಶನ್ ಪರ ವಕೀಲರು ಮಾಡಿದ್ದಾರೆ. ಅದಕ್ಕೆ ಸರ್ಕಾರದ ಪರ SPP ಆಗಿರುವಂತಹ ಪ್ರಸನ್ನಕುಮಾರ್ ಅವರು ಈಗ ಅದಕ್ಕೆ ಆಕ್ಷೇಪಣೆ ಸಲ್ಲಿಸಬೇಕಾಗುತ್ತೆ. ಸಲ್ಲಿಸುವಂಥ ವೇಳೆಯಲ್ಲಿ ಪ್ರಮುಖ ಅಂಶಗಳನ್ನು ಹೇಳುತ್ತದೆ. ಆದರೆ ಇನ್ನೊಂದು ಪ್ರಮುಖವಾದ ಅಂಶ ಏನಂತಂದರೆ, ಇಲ್ಲಿ ಯಾಕೆ ಅವರಿಗೆ ಚಾನ್ಸಸ್ ಇದೆ ಅಂತ ನೋಡೋದಾದರೆ, ದರ್ಶನ್ಗೆ ಈಗಾಗಲೇ ಅನೇಕ ಕಾಯಿಲೆಗಳಿದೆ. ಅದನ್ನು ಸ್ಪಷ್ಟವಾಗಿ ಅವರು ಹೇಳ್ತಾರೆ, ತನಗೆ ಬಲಬದಿಯ ಹಿಪ್ ಜಾಯಿಂಟ್ ಸಮಸ್ಯೆ ಇದೆ. ಅಂದರೆ ಹಿಂದೆ ಶೂಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಮೇಲಿಂದ ಬಿದ್ದಂತಹ ವೇಳೆಯಲ್ಲಿ ನನಗೆ ಗಂಭೀರವಾದಂಥ ಸಮಸ್ಯೆ ಆಗಿತ್ತು, ಆ ಅನಾರೋಗ್ಯದಿಂದ ನಾನು ಬಳಲ್ತಾ ಇದ್ದೀನಿ ಅಂತ ಮೊದಲನೇ ಪಾಯಿಂಟ್ ಉಲ್ಲೇಖ ಮಾಡ್ತಾರೆ. ಅದರ ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ಏನಂತಂದರೆ, ನನಗೆ ಸೊಂಟದಲ್ಲಿ ಪೇಯ್ನ್ ಇರುವಂಥದ್ದು, ಅಂದರೆ ಸೊಂಟದ ಬೆನ್ನಿನ ಮೂಳೆಯಲ್ಲಿ ಒಂದು ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟೇಷನ್ ಕೂಡ ಕೊಟ್ಟಿದ್ದಾರೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ನಾನು ಚಿಕಿತ್ಸೆ ಪಡೆದಿದ್ದು ಅಂತ. ಅದಲ್ಲದೆ ತನ್ನ ಎಡಗೈ ಮೇಜರ್ ಸರ್ಜರಿ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು, ಒಂದು ಮೈಸೂರು ಹತ್ರ ಒಂದು ಆಕ್ಸಿಡೆಂಟ್ ಆಗಿತ್ತು, ಆ ಸಂದರ್ಭದಲ್ಲಿ ಆದಂತಹ ಗಾಯಕ್ಕೆ ಅವರಿಗೆ ಟ್ರೀಟ್ಮೆಂಟ್ ಆಗಿತ್ತು, ಮೇಜರ್ ಸರ್ಜರಿ. ಇವತ್ತು ಕೂಡ ಅವ್ರ ಕೈನ ಕವರ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಒಂದಷ್ಟು ಕಾರಣಗಳನ್ನು ಕೊಟ್ಟಿದ್ದಾರೆ. ಅಂದರೆ ಇವತ್ತು ಕ್ಲಿಯರ್ ಆಗಿರೋದು ಏನಂತಂದರೆ, ನೆನ್ನೆ ಹೈಕೋರ್ಟಲ್ಲಿ ಬಂದಂಥ ಸಂದರ್ಭದಲ್ಲಿ ಕೇವಲ ಪ್ರಾವಿಷನ್ಸ್ ಮೇಲೆ ಮಾತ್ರ ಬರ್ತಾ ಇತ್ತು. ನೆನ್ನೆ ಹೈಕೋರ್ಟಲ್ಲಿ ವಿಚಾರಣೆ ನಡೆಸುವಂಥ ಸಂದರ್ಭದಲ್ಲಿ ಕಾನೂನಿನಲ್ಲಿ ಯಾವೆಲ್ಲ ಅವಕಾಶಗಳಿದೆ, ಯಾವ ಅವಕಾಶದಡಿಯಲ್ಲಿ ಇವರಿಗೆ ಕೊಡ್ಬೋದು ಅನ್ನೋ ಪಾಯಿಂಟ್ ಮಾತ್ರ ನಿನ್ನೆ ತುಂಬಾ ರೈಸ್ ಆಗಿತ್ತು. ಆದರೆ ಇವತ್ತು ಸಲ್ಲಿಸಿರುವಂಥ ಅರ್ಜಿಯಲ್ಲಿ ತುಂಬ ಮಾಡಿಫಿಕೇಶನ್ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾದಂಥ ಅಂಶ ಏನಂತಂದರೆ, ಅವರಿಗೆ ಮೆಡಿಕಲ್ಲಿ ಎಲ್ತಿ ಇರುವಂಥ ಸಮಸ್ಯೆಗಳನ್ನೆಲ್ಲ ಉಲ್ಲೇಖ ಮಾಡಿರುವಂಥದ್ದು. ಅಂದರೆ ಈಗ ಅವ್ರು ಮೆನ್ಷನ್ ಮಾಡೋ ಪ್ರಕಾರ ದರ್ಶನ್ಗೆ 3 ಪ್ರಮುಖವಾದಂಥ ಆರೋಗ್ಯ ಸಮಸ್ಯೆ ಇರುವಂಥದ್ದು ಅದು. ಅದ್ರ ಜೊತೆಗೆ ಈಗ ಆಸ್ಪತ್ರೆಯಲ್ಲಿ ಅದು ಈಗ ಜೈಲಿನಲ್ಲಿರುವಂಥ ಸಂದರ್ಭದಲ್ಲಿ ಡಯೇರಿಯ ಸಮಸ್ಯೆ ಇದೆ ಅಂತ ಅದನ್ನು ಕೂಡ ಉಲ್ಲೇಖವನ್ನು ಮಾಡುವ ಮೂಲಕ ಇಲ್ಲಿ ಪ್ಯೂರ್ಲಿ ಆಗಿ ಎಲ್ತ್ ಗ್ರೌಂಡನ್ನು ಇಲ್ಲಿ ಬಳಕೆ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಪ್ರಮುಖ ಏನಂತಂದರೆ, ನಾನು ಈಗಾಗಲೇ ನನ್ನ ಪರ ವಕೀಲರು ನನಗೆ ಜಾಮೀನು ಸಲ್ಲಿಸೋದಕ್ಕೂ ಕೂಡ ವ್ಯವಸ್ಥೆ ನಡೆಸ್ಕೊಳ್ತಿದ್ದಾರೆ. ಆದರೆ ಜಾಮೀನು ಸಲ್ಲಿಕೆ ಮಾಡೋದಕ್ಕೆ ಒಂದಷ್ಟು ಪ್ರಮುಖವಾದಂತಹ ದಾಖಲೆಗಳು ಬೇಕಾಗಿದೆ, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳುವಂತಹ ಕೆಲಸವನ್ನು ನಮ್ಮ ಏನೋ ಇರುವಂತಹ ವಕೀಲರು ಮಾಡ್ತಿದ್ದಾರೆ. ಹೀಗಾಗಿ ಅವರು ಜಾಮೀನು ಅರ್ಜಿ ಸಲ್ಲಿಸಿ ಜಾಮೀನು ಸಿಗುವವರೆಗೂ ನಾನು ಇಲ್ಲೇ ಇರಬೇಕಾಗುತ್ತೆ.
ಇಂತಹ ಪರಿಸ್ಥಿತಿಯಲ್ಲಿ ನನಗೆ ಈ ಕಂಡೀಷನ್ಸ್ ಅಂದರೆ ಅದರಲ್ಲೂ ಪ್ರಿಸನ್ಸ್ ಆ್ಯಕ್ಟ್ ಚಾಪ್ಟರ್ ಸಿಕ್ಸ್ ಅಡಿಯಲ್ಲಿ ಕ್ಲಿಯರ್ ಆಗಿರೋ ಸೆಕ್ಷನ್ 30 ಪ್ರಕಾರ ನನಗೆ ಈ ಒಂದು ವ್ಯವಸ್ಥೆನ ಕೊಡಿ ಅಂತ ಮನವಿ ಮಾಡ್ತಾರೆ. ಇನ್ನು ಕಾರಣಗಳನ್ನು ಅವ್ರು ಹೇಳ್ತಿರೋದು ಅಷ್ಟೇ, ಮೇನ್ ಪ್ರಮುಖವಾಗಿ ಕೊಡ್ತಿರುವಂಥದ್ದು ಸೆಕ್ಷನ್ 30 ಇಲ್ಲಿ ಸ್ಪಷ್ಟವಾಗಿ ಬಳಸ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಿದ್ದಾರೆ ಮೊದಲನೇದು. ಎರಡನೇದಾಗಿ ಇನ್ನು ಪ್ರೇಯರ್ ಬಗ್ಗೆ ನಾವು ನೋಡ್ತಾ ಹೋದಂಥ ವೇಳೆ ಪ್ರೇಯರ್ ಕ್ಲಿಯರ್ ಆಗಿರೋದು, ನನಗೆ ಹೊರಗಿನಿಂದ ಊಟ ಕೊಡಿ ಅಂದರೆ ಒಂದು ಮನೆಯೂಟ ಅಥವಾ ಹೊರಗಿನ ಆಹಾರವನ್ನು ಪಡೆಯೋದಕ್ಕೆ ಅನುಮತಿ ಕೊಡಿ ಅಂತ ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟ್ ಕೇಳ್ತಿರುವಂಥದ್ದು ಮನೆಯ ಕುಟುಂಬದ ಸದಸ್ಯರ ಮೂಲಕ ಹಾಸಿಗೆ ಪುಸ್ತಕ ಬಟ್ಟೆಗಳನ್ನು ಪಡೆಯೋದಕ್ಕೆ ಅವಕಾಶವನ್ನು ಕೊಡಿ. ಅದೆಲ್ಲದಕ್ಕೂ ಕೂಡ ನನ್ನ ವೈಯಕ್ತಿಕ ಖರ್ಚನ್ನು ಬಳಸಿ ನಾನು ಪಡೆದುಕೊಳ್ಳುವಂತಹ ಕೆಲಸವನ್ನು ಮಾಡ್ತೀನಿ. ಮತ್ತು ಕೊಡುವಂತಹ ಸಂದರ್ಭದಲ್ಲಿ ಕೋರ್ಟ್ ಹಾಕುವಂತಹ ಪ್ರತಿ ಕಂಡೀಷನನ್ನು ಕೂಡ ನಾನು ಫಾಲೋ ಮಾಡೋದಕ್ಕೆ ರೆಡಿ ಇದ್ದೀನಿ ಅನ್ನೋ ಪಾಯಿಂಟನ್ನು ಉಲ್ಲೇಖವನ್ನು ಮಾಡ್ತಾರೆ. ಅದರ ಜೊತೆಗೆ ಇನ್ನೊಂದು ಪ್ರಮುಖ ಏನಂತಂದರೆ ಇಷ್ಟೆಲ್ಲ ಆದಂತಹ ಬಳಿಕವೂ ಕೂಡ ನಾನು ಜೈಲಿನ ಅಧಿಕಾರಿಗಳ ಜೊತೆ ಸಂಯಮದಿಂದ ವರ್ತಿಸ್ತೀನಿ ಅಂತ ಹೇಳುವ ಮೂಲಕ ಇಷ್ಟು ಫೆಸಿಲಿಟೀಸ್ ನನಗೆ ಕೊಡಿ ಅಂತೇಳಿ ಮನವಿ ಸಲ್ಲಿಸಿದ್ದಾರೆ ಅರ್ಕ್ಷ. ಥ್ಯಾಂಕ್ ಯು ವಿಷ್ಣು ಪ್ರಸಾದ್ ಮಾಹಿತಿಗೆ. ದರ್ಶನ್ ಕೇಳಿರೋದು ನನಗೆ ಹೊರಗಿನಿಂದ ಊಟ ಪಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ನಿನ್ನೆ ಹೈಕೋರ್ಟಲ್ಲಿ ಇದು ಪ್ರಸ್ತಾಪ ಆಯಿತು. ಆ ಸಂದರ್ಭದಲ್ಲಿ ಆಕ್ಷೇಪಣೆ ಇದ್ದಿದ್ದು ಕೂಡ ಅದೇ, ಕೋರ್ಟಿಗೆ ಬರಬೇಕಾಗಿರಲಿಲ್ಲ, ಅಲ್ಲೇ ಅಧಿಕಾರಿಗಳನ್ನು ಮನವಿ ಮಾಡಬಹುದಿತ್ತು ಅನ್ನುವಂಥ ಪ್ರಶ್ನೆ ಬಂದಿತ್ತು. ಆನಂತರ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹೋಗಿ ಅನ್ನೋ ಸೂಚನೆ ಬಂದಿತ್ತು. ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಅವರು ಸಲ್ಲಿಸಿರುವಂಥ ಅರ್ಜಿ ಏನಿದೆ, ಹೈಕೋರ್ಟಲ್ಲಿ ಹಾಕಿರೋದು ರಿಟ್ ಅರ್ಜಿ, ಇಲ್ಲಿ ಸಲ್ಲಿಸಿರೋದು ನಾರ್ಮಲ್ ಆದಂಥ ಅರ್ಜಿಯನ್ನು ಸಲ್ಲಿಸಿ ನನಗೆ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಕೇಳಿಕೊಂಡಿದ್ದಾರೆ ಮತ್ತು ವಿವರವಾಗಿ ಉಲ್ಲೇಖಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರೋದು ನಾನು ಲೀಡಿಂಗ್ ಚಿತ್ರನಟ ಮತ್ತು ನನಗೆ ನನ್ನ ಬಾಡಿಯೇ ಆಸ್ತಿ, ಅದರ ಕಾರಣಕ್ಕಾಗಿ ನನಗೆ ಅವಕಾಶಗಳು ಸಿಗ್ತಾ ಇತ್ತು ಚಿತ್ರರಂಗದಲ್ಲಿ. ಒಂದು ವೇಳೆ ನಾನು ಕೃಷಕಾಯನಾದರೆ ಅಥವಾ ನನ್ನ ಬಾಡಿ ಇಳಿತಾ ಬಂದರೆ, ನಾನು ಸಣ್ಣ ಆದರೆ ನನಗೆ ಸಮಸ್ಯೆ ಆಗುತ್ತೆ ಅನ್ನೋದು ಅವರು ಉಲ್ಲೇಖಿಸಿರುವಂಥ ಒಂದಿಷ್ಟು ಪಾಯಿಂಟ್ಸು. ಬಟ್ ಇಲ್ಲೊಂದು ಟೆಕ್ನಿಕಲಿ ಒಂದು ಪಾಯಿಂಟ್ ಬರುತ್ತೆ. ನಾನು ಜೈಲಿನಿಂದ ಹೊರಗಿದ್ದಾಗ ಏನೇ ಆಗಿರಬಹುದು, ನಾನು ಡಿ ಬಾಸ್ ಆಗಿರಬಹುದು ಅಥವಾ ಇನ್ನೇನೋ ಆಗಿರಬಹುದು, ಜೈಲಿಗೆ ಬಂದ ನಂತರ ನಾನು ವಿಚಾರಣಾಧೀನ ಕೈದಿ ಅಥವಾ ಕೈದಿ, ಇಲ್ಲಿ ಇವರು ವಿಚಾರಣಾಧೀನ ಕೈದಿ, ವಿಚಾರಣಾಧೀನ ಕೈದಿಗೆ ಏನು ಅವಕಾಶ ಕೊಡ್ಬೋದು ಅಷ್ಟು ಮಾತ್ರ. ನಾನು ಏನೋ ಹೊರಗೆ ದೊಡ್ಡ ಏನೋ ಆಗಿದ್ದೆ ಅನ್ನೋ ಕಾರಣಕ್ಕಾಗಿ ನನಗೆ ಅವಕಾಶ ಕೊಡಬೇಕು ಅಂತಿಲ್ಲ, ಗೊತ್ತಿಲ್ಲ ಇದನ್ನು ಯಾವ ರೀತಿ ಯಾವ ಗ್ರೌಂಡ್ಸ್ ಮೇಲೆ ಕೋರ್ಟ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.